ಹಾಯ್ ಫ್ರೆಂಡ್ಸ್, ಎಂತ ಗೊತ್ತುಂಟು, ಇವತ್ತು ನಾವು ಒಮ್ಮೆ ಪುತ್ತೂರಿಗೆ ಹೋಗಿ ಬರುವ, ಮನೆಯಲ್ಲೇ ಇದ್ದೇವೆ, ಒಮ್ಮೆ ಹೋಗಿ ಬರುವ ಅಂತ ಹೇಳಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗುವ ಅಂತ ಹೇಳಿ. ಹಾಗೆ ಇಲ್ಲಿ ಮನೆ ಹತ್ರನೇ ಒಂದು ರೆಡಿಮೇಡ್ ಕಾಂಪೌಂಡ್ ನಿಮಗೆ ಅವತ್ತು ತೋರಿಸ್ತೇವೆ, ಅದನ್ನು ಕಟ್ತಾ ಇದ್ದಾರೆ, ಅದನ್ನು ಕೂಡ ತೋರಿಸ್ತೇವೆ ಅವರು ಹೇಗೆಲ್ಲ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ. ಬನ್ನಿ ಹೋಗುವ. ರಡ್ಡು ಪಿಡಿತ ಹಾಕೋಡ ಬುಕಾಯಿಗೆ ಜಲ್ಲಿ ಇಂದು ಪಾರ್ದು ಕಾಂಕ್ರೀಟ್ ಪಾರ್ದು ಅಂತೆ ಮುಲ್ಪ ಮುಳ್ಳಾದ ನಂಚಾದ എല്ലാക്കുണ്ടാ ഇനി കമ്പ് വാർത്ത് കൊടുക്കുന്നേക്കാ ഇന്നാണ് മണ്ണിപ്പേരുണ്ടാ ഇട്ടിക്ക് തീർത്തത് ഇട്ടിക്കേരിയാറുണ്ടാ నీకు డైలీ కాసేపు ఉండా డైలీ ఉంది బిజీయా ನಾನು ಗುತ್ತಿಗೆ ఉంది నీకు అవులే కాసే ఉన్నాయి పల్ల ఫ్యాక్టరీ ಇಲ್ಲ ಆತ అవులే అవులే ಐತಲ್ಲ ಕೊಡೆ ಮಾಂತ ವೇಲಂడి ಮಾಂತ ఉండా దాట అంత బిర్యానీ ಮಾಂತ ಸಪ್ಲೈ ಇಲ್ಲ ಮಾಂತ ಐಟಮ್ ఉంది ಮಾಂತ ಅವೋಲಿ ಪ್ಲೈ ನೀ ಇತ್ತರಿಯಾ ಆಡಾರ್ನ ಬೆಳಿಗ್ಗೆ ನರ್ಸರಿಲುಂಡಾ ಅನ್ನಿಕ್ಲೆ ಬತ್ತು ಮನ್ಪುಣೆ ಆತ ಜಲ್ಲೆ ಫ್ಯಾಕ್ಟರಿ ಮನ್ಪುಣ ಅವಲೇ ಮನ್ಪುಣ್ಣ ಸಪ್ಲೈ ಬುಕ್ ಸಪ್ಲೈ ನೋಡಿ, ಇದು ಸಾಸ್ ನೋಡಿ, ಎಲ್ಲದಕ್ಕೆ ಆಗುವಂಥದ್ದು. ಚಿಕನ್ ಚಿಲ್ಲಿ ಮತ್ತು ಯಾವುದಾದ್ರು ನೂಡಲ್ಸ್ ಎಲ್ಲ ಇರ್ತದಲ್ಲ, ಅದಕ್ಕೆ ಆಗುವಂಥದ್ದು ನೋಡಿ. ಅವರು ರೆಡಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಅರಶಿನ ಪೌಡರನ್ನು ನೋಡಿ, ಉಪ್ಪು ಕೂಡ ಹಾಕ್ತಿದ್ದಾರೆ. ನೋಡಿ, ಈಗ ಸಾಸ್ ರೆಡಿ ಆಗಿದೆ ನೋಡಿ. ನೋಡಿ, ಸ್ವಲ್ಪ ಆಯಿಲ್ ಹಾಕ್ತಿದ್ದಾರೆ ಅವರು. ಕಬಾಬ್ ಫ್ರೈ ಮಾಡಿದ ಆಯಿಲ್ ಉಂಟಲ್ಲ, ಅದನ್ನೇ ಸ್ವಲ್ಪ ಹಾಕಿದ್ರು ಚಿಕನ್ ಚಿಲ್ಲಿ ಮಾಡಲಿಕ್ಕೆ. ನೋಡಿ, ಕಟ್ ಮಾಡಿದ ಬೆಳ್ಳುಳ್ಳಿಯನ್ನು ಕೂಡ ಸ್ವಲ್ಪ ಹಾಕ್ತಿದ್ದಾರೆ. ಅದನ್ನೆಲ್ಲ ಹಾಕಿ ಸರಿಯಾಗಿ ಫ್ರೈ ಮಾಡ್ತಿದ್ದಾರೆ. ಮತ್ತೆ ಸ್ವಲ್ಪ ಹಸಿಮೆಣಸು, ನೋಡಿ, ಈರುಳ್ಳಿ ಹಾಕಿದ್ರು ಈಗ ಸ್ವಲ್ಪ. ಈಗ ನೋಡಿ, ಸೋಯಾ ಸಾಸ್ ಹಾಕಿದ್ರು. ಮತ್ತೆ ಮಾಡಿಟ್ಟ ಸಾಸ್ ಉಂಟಲ್ಲ, ಅದನ್ನು ಕೂಡ ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋದು. ನೋಡಿ, ಇದು ಫ್ರೈ ಮಾಡಿದ ಕಬಾಬ್ ಉಂಟಲ್ಲ, ಅದನ್ನ ಎಷ್ಟು ಬೇಕೋ ಅಷ್ಟು ಒಂದು ಪ್ಲೇಟಿಗೆ ಆಗುವಷ್ಟು ಹಾಕೋದು ನೋಡಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ್ರು.
ನೋಡಿ ಈಗ ಚಿಕನ್ ಚಿಲ್ಲಿ ರೆಡಿ ಆಯ್ತು ನೋಡಿ, ಇಷ್ಟೇ ಮಾಡ್ಲಿಕ್ಕೆ ಇರೋದು. ನೋಡಿ ಚಿಕನ್ ಚಿಲ್ಲಿ ರೆಡಿ ಆಗಿದೆ. ಈಗ ಟೇಸ್ಟ್ ಹೇಗಾಗಿದೆ ಅಂತ ಹೇಳಿ ನೋಡ್ತೇವೆ. ಟೇಸ್ಟ್ ಸೂಪರ್ ಆಗಿ ಉಂಟು. ಮನೆಯಲ್ಲಿ ಮಾಡಿದ್ದು ಟೇಸ್ಟ್ ಬೇರೆ, ಇಲ್ಲಿದ್ದು ಟೇಸ್ಟ್ ಬೇರೆ ಇರ್ತದೆ. ನೋಡಿ ನಾವು ಇನ್ನೊಂದು ಪಾನಿಪುರಿ ಅಂಗಡಿಗೆ ರೀಚ್ ಆಗಿದ್ದೇವೆ ನೋಡಿ. ನೋಡಿ ಪಾನಿಪುರಿ ನೋಡಿ, ಅವ್ರು ಹೀಗೆ ಹಾಕಿ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಉಂಟು. ನಾವೀಗ ಇರುವಲ್ಲಿ ಬಂದಿದ್ದೇವೆ. ಬಂದಷ್ಟೇ, ನಾವು ಸಂಜೆ ಆಗಿದೆ ಹೋಗುವಾಗ್ಲೇ. ಈಗ ಬರುವಾಗ ಕತ್ತಲಾಯ್ತು, 6:30 ಕಳೆಯಿತು ಬರುವಾಗ. ನೀವು ನೋಡಿದ್ರಲ್ಲ ಇಲ್ಲಿ ನಾವು ಸ್ಟ್ರೀಟ್ ಫುಡ್ಡಿಗೆ ಹೋದದ್ದು, ಅಲ್ಲಿ ಜಾಸ್ತಿ ಇರ್ಲಿಲ್ಲ. ನಾವು ಯಾವತ್ತೂ ಹೋಗುದಿಲ್ಲಲ್ಲ, ಅಪರೂಪ ಹೋಗುದು. ಹಾಗೆ ಇವತ್ತೊಂದಿನ ಹೋಗಿ ಬರೋ ಅಂತೇಳಿ ಹೋದದ್ದು. ಹಾಗೆ ಇರುವಲ್ ಕೂಡ ತಂದಿದ್ದೆವು, ಅಲ್ಲಿ ರೋಡ್ ಸೈಡ್ ಅಲ್ಲಿ ಬರುವಾಗ ಸಿಕ್ಕಿತ್ತು. ಅದೇ ನೀವು ನೋಡಿದ್ರಲ್ಲ ಅಲ್ಲಿ ಪಾನಿಪುರಿ ಮತ್ತೆ ಚಿಕನ್ ಚಿಲ್ಲಿ ಮಾಡೋದು. ಚಿಕನ್ ಚಿಲ್ಲಿ ಒಳ್ಳೇದಿತ್ತು. ಹಾಗೆ ಇದು ಪಾನಿಪುರಿ ಉಂಟಲ್ಲ, ಅಲ್ಲಿ ಅಷ್ಟು ಟೇಸ್ಟ್ ಇರ್ಲಿಲ್ಲ. ಅಂದ್ರೆ ಯಾವಾಗ್ಲೂ ನಾವು ಮನೆಯಲ್ಲಿ ಮಾಡುವಷ್ಟು ಟೇಸ್ಟ್ ಇಲ್ಲ. ಮತ್ತೆ ಇನ್ನು ನೆಕ್ಸ್ಟ್ ವರ್ಷ ಹೋಗುದು, ಅಂದ್ರೆ ಇನ್ನು ಒಂದೇ ತಿಂಗಳು ಇರುದಲ್ಲ, ಡಿಸೆಂಬರ್ ಆದ್ಮೇಲೆ ಜನವರಿ ಬರ್ತದೆ. ನೆಕ್ಸ್ಟ್ ವರ್ಷ ಇನ್ನು ಹೋಗುದು, ಕಡಿಮೆ ಹೋಗುದು ಕೂಡ. ಹಾಗೆ ನೀವು ನೋಡಿದ್ರಲ್ಲ ಹೇಗೆಲ್ಲ ಇರ್ತದೆ. ಮತ್ತೆ ಚಿಕನ್ ಚಿಲ್ಲಿ ಅವರು ಹೇಗೆ ಮಾಡೋದು ನೋಡಿದ್ರಲ್ಲ, ಅವರು ಸಾಸ್ ಎಲ್ಲ ಮೊದಲೇ ರೆಡಿ ಮಾಡಿ ಇಡ್ತಾರೆ, ಮತ್ತೆ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡಿ ಕೊಡುದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ನಾಳೆ ಮಾತಾಡ್ಲಿಕ್ಕೆ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.